ನಮಸ್ಕಾರ ವೀಕ್ಷಕರೇ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಸಿದ್ಧಾರ್ಥ ಸೇಡಂ. ಮೊದಲಿಗೆ ಹೆಡ್ಲೈನ್ಸ್. ಕಲಬುರಗಿಯಲ್ಲಿ ಮೋಡ ಕವಿದ ವಾತಾವರಣ ಹಿನ್ನೆಲೆ ಸರಿಯಾಗಿ ಕಾಣದ ಸೂರ್ಯಗ್ರಹಣ. ಕಲಬುರಗಿಯ ಸೈನ್ಸ್ ಸೆಂಟರ್ನಲ್ಲಿ ಗ್ರಹಣ ವೀಕ್ಷಣೆಗೆ ವ್ಯವಸ್ಥೆ. ಗ್ರಹಣ ವೀಕ್ಷಣೆಗೆ ಕಾದು ಕುಳಿತ ವಿದ್ಯಾರ್ಥಿಗಳಿಗೆ ನಿರಾಸೆ ಮೂಡಿಸಿರುವ ಮೋಡ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ಗುಂಡೂರಾವ್ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ಅವರ ರಾಜೀನಾಮೆ ಅಂಗೀಕಾರ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ನಾನಂತೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಲಾಬಿ ಮಾಡಿಲ್ಲ ಎಂದ ಎಂಬಿ ಪಾಟೀಲ್. ಯಾದಗಿರಿ ಕಂಕಣ ಸೂರ್ಯಗ್ರಹಣ ಹಿನ್ನೆಲೆ ಯಾದಗಿರಿ ಜಿಲ್ಲೆಯಲ್ಲಿ ಪ್ರಮುಖ ದೇವಾಲಯಗಳು ಬಂದ್. ಗ್ರಹಣದ ವೇಳೆ ಭಕ್ತರಿಗೆ ದರ್ಶನಕ್ಕೆ ನಿರ್ಬಂಧ. ಕಲಬುರಗಿಯ ಸೈನ್ಸ್ ಸೆಂಟರ್ನಲ್ಲಿ ಗ್ರಹಣ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದ್ದು, ಬೆಳಗ್ಗೆಯಿಂದಲೇ ಗ್ರಹಣ ವೀಕ್ಷಣೆ ಮಾಡಲು ವಿದ್ಯಾರ್ಥಿಗಳು ಬಂದಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಮೋಡ ಕವಿದ ವಾತಾವರಣ ಹಿನ್ನೆಲೆ ಸರಿಯಾಗಿ ಸೂರ್ಯಗ್ರಹಣ ಕಾಣುತ್ತಿಲ್ಲ. ಮೋಡ ಕವಿದ ವಾತಾವರಣ ಇರುವುದರಾಗಿ ಗ್ರಹಣ ವೀಕ್ಷಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಗ್ರಹಣ ವೀಕ್ಷಣೆಗೆ ಕಾದು ಕುಳಿತಿರುವ ವಿದ್ಯಾರ್ಥಿಗಳಿಗೆ ಮೋಡ ಕವಿದ ವಾತಾವರಣ ನಿರಾಸೆಯನ್ನ ಮೂಡಿಸಿದೆ. ಜಿಲ್ಲಾ ವಿಜ್ಞಾನ ಕೇಂದ್ರದ ಮೂಲಕ ಇವತ್ತು ಸೂರ್ಯಗ್ರಹಣವನ್ನ ತೋರಿಸಬೇಕು ಅಂತ ಹೇಳಿ ವ್ಯಾಪಕವಾದಂತಹ ವ್ಯವಸ್ಥೆಯನ್ನ ಮಾಡಿದ್ವಿ. ಮೋಡ ಬಂದಿರೋದ್ರಿಂದ ಅದು ನೋಡುವಂತ ಅವಕಾಶ ಇನ್ನೂ ಸಿಕ್ಕಿಲ್ಲ. ಬೆಳಿಗ್ಗೆಯಿಂದ ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ಮೋಡನ ಸರಿಸುವಂಥ ಕೆಲಸ ಕಷ್ಟನೇ. ಸೊ ಈ ಗ್ರಹಣ ನೋಡಲಿಕ್ಕೋಸ್ಕರ ಸೈನ್ಸ್ ಸೆಂಟ್ರಿನ ಟೆರೆಸ್ ಮೇಲೆ ಎರಡು ಟೆಲಿಸ್ಕೋಪನ್ನು, ಆಮೇಲೆ ಸೈನ್ಸ್ ಸೆಂಟ್ರ್ ಎಂಟ್ರೆನ್ಸ್ನಲ್ಲಿ ಒಂದು ಟೆಲಿಸ್ಕೋಪ್ ಇಟ್ಟಿದ್ದೀವಿ. ಈ ಟೆಲಿಸ್ಕೋಪ್ನಲ್ಲಿ ಬಂದಂತಹ ಸೂರ್ಯನ ಪ್ರತಿಬಿಂಬವನ್ನು ಒಂದು ಸ್ಕ್ರೀನ್ ಮೇಲೆ ಅಥವಾ ಡ್ರಾಯಿಂಗ್ ಶೀಟ್ ಮೇಲೆ ಅಥವಾ ವೈಟ್ ಬೋರ್ಡ್ ಮೇಲೆ ಹಿಡಿಯೋದ್ರ ಮೂಲಕ ಸೇಫಾಗಿ ನಾವು ಗ್ರಹಣವನ್ನು ನೋಡ್ಬೋದು. ಕಂಕಣ ಸೂರ್ಯಗ್ರಹಣ ಹಿನ್ನೆಲೆ ಯಾದಗಿರಿ ಜಿಲ್ಲೆಯಲ್ಲಿ ಪ್ರಮುಖ ದೇಗುಲಗಳು ಗುರುವಾರದಂದು ಬಂದ್ ಮಾಡಲಾಗಿದೆ. ಯಾದಗಿರಿ ನಗರದ ಬಾಲಾಜಿ ಮಂದಿರ್ ಹಾಗೂ ತಾಲೂಕಿನ ಮೈಲಾಪುರ ಗ್ರಾಮದ ಮೈಲಾರ ಲಿಂಗೇಶ್ವರ ಸುರಪೂರ್ಣ ವೇಣುಗೋಪಾಲಸ್ವಾಮಿ ಹಾಗೂ ಹಲವು ದೇಗುಲಗಳು ಬಂದ್ ಮಾಡಲಾಗಿದೆ. ಗ್ರಹಣದ ವೇಳೆ ಭಕ್ತರಿಗೆ ದರ್ಶನಕ್ಕೆ ನಿರ್ಬಂಧ ಹೇರಲಾಗಿದೆ. ಕಲಬುರಗಿ ಜಿಲ್ಲಾ ವಿಜ್ಞಾನ ಕೇಂದ್ರದಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಗ್ರಹಣದ ಸಮಯದಲ್ಲಿ ಮೂಢನಂಬಿಕೆ ನಿವಾರಣೆಗೆ ಜಾಗೃತಿ ಕಾರ್ಯಕ್ರಮ, ಗ್ರಹಣದ ಕಾಲದಲ್ಲಿ ಬಿಸ್ಕೆಟ್ ಚಹಾ ಸೇವನೆ ವ್ಯವಸ್ಥೆ, ಸೌರ ಕನ್ನಡದ ಮೂಲಕ ಗ್ರಹಣ ವೀಕ್ಷಣೆಗೆ ಬೆಳಗ್ಗೆ 8 ಗಂಟೆಯಿಂದ ಗ್ರಹಣ ಮುಕ್ತವಾಗುವವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನಾನಂತೂ ಲಾಬಿ ಮಾಡಿಲ್ಲ ಎಂದು ಮಾಜಿ ಸಚಿವ ಎಂಬಿ ಪಾಟೀಲ್ ಸದಾಶಿವ ನಗರದಲ್ಲಿ ಹೇಳಿದ್ದಾರೆ. ಸದಾಶಿವನಗರದಲ್ಲಿ ಮಾತನಾಡಿದ ಎಂಬಿ ಪಾಟೀಲ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ದಿನೇಶ್ ಗುಂಡೂರಾವ್ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ಅಂಗೀಕಾರ ಆಗುತ್ತೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಅದು ಹೈಕಮಾಂಡ್ ನಾಯಕರಿಗೆ ಬಿಟ್ಟಿದ್ದು. ಇನ್ನು ಮಧುಸೂದನ್ ಮಿಸ್ತ್ರಿ ಬಳಿ ಅಧ್ಯಕ್ಷ ಸ್ಥಾನಕ್ಕೆ ಮಾತನಾಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಹಿಂದೆ 2 ಬಾರಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಅವಕಾಶ ನನಗೆ ಬಂದಿತ್ತು, ಆದರೆ ನಾನೇ ಬೇಡ ಎಂದು ನಿರಾಕರಿಸಿದೆ ಎಂದು ಎಂಬಿ ಪಾಟೀಲ್ ಹೇಳಿದ್ದಾರೆ. ಮೆರಿಟ್ ಆಧಾರದ ಮೇಲೆ ಯಾರನ್ನು ಬೇಕಾದರೂ ಅಧ್ಯಕ್ಷರನ್ನಾಗಿ ಮಾಡಿ ಎಂದು ಈಗಾಗಲೇ ನಾನು ಹೈಕಮಾಂಡ್ ನಾಯಕರಿಗೆ ಹೇಳಿದ್ದೇನೆ. ಅಧ್ಯಕ್ಷ ಸ್ಥಾನ ಕೇಳಿ ಪಡೆಯುವುದಲ್ಲ, ಅದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತದೆ. ಯಾರಿಗೆ ಯಾವ ಜವಾಬ್ದಾರಿ ಕೊಡಬೇಕೆಂದು ಇನ್ನು ಜನವರಿ ತಿಂಗಳಲ್ಲಿ ಎಲ್ಲವೂ ಗೊತ್ತಾಗುತ್ತದೆ. ಸಿದ್ದರಾಮಯ್ಯ ಅಥವಾ ದಿನೇಶ್ ಗುಂಡೂರಾವ್ ಅವರೇ ಅಧ್ಯಕ್ಷರಾಗಿ ಮುಂದುವರಿಯಬಹುದು ಎಂದು ತಿಳಿಸಿದರು. ಅವರೆಲ್ಲರನ್ನೂ ಕೂಡ ಸಹಿಸಬೇಕಾಗಿದೆ. ಜಗತ್ತಿಗೆ ಪ್ರೀತಿ ಹಂಚಿದ ಯೇಸುಕ್ರಿಸ್ತನ ಜನ್ಮದಿನವಾದ ಬುಧವಾರದಂದು ಕ್ರೈಸ್ತ ಬಾಂಧವರು ಜಗತ್ತಿನಾದ್ಯಂತ ಕ್ರಿಸ್ಮಸ್ ಆಚರಣೆ ಮಾಡುತ್ತಿದ್ದು, ಬೆಳಗಾವಿಯಲ್ಲಿಯೂ ಬುಧವಾರದಂದು ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಿದರು. ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ ಎಂದು ಇತ್ತೀಚೆಗಿನ ಕವಿ ಈಶ್ವರ್ ಸಣ್ಕಲ್ ಹೇಳಿದಂತೆ, ಎಲ್ಲ ನೋವನ್ನ ತಾನುಂಡು ಜಗಕ್ಕೆ ಪ್ರೀತಿಯನ್ನ ಹಂಚಿ ಹೋದ ಯೇಸುಕ್ರಿಸ್ತನ ಜನ್ಮದಿನವಾದ ಬುಧವಾರದಂದು ಎಲ್ಲೆಡೆ ಅದ್ದೂರಿಯಾಗಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಾಗುತ್ತಿದೆ. ಅದರಂತೆ ಬುಧವಾರದಂದು ಬೆಳಗಾವಿಯ ಮೆಥೋಡಿಸ್ಟ್ ಚರ್ಚ್ನಲ್ಲಿ ಎಲ್ಲ ಕ್ರೈಸ್ತ ಬಾಂಧವರು ಸೇರಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಕ್ರಿಸ್ತನು ಕೊಟ್ಟು ಹೋದ ಸಂದೇಶಗಳನ್ನು ಪಠಿಸುತ್ತಾ, ಜೀವನದಲ್ಲಿ ಪಾಪವನ್ನು ಮಾಡದೆ ಒಳ್ಳೆಯ ಜೀವನ ನಡೆಸಬೇಕು, ದ್ವೇಷಿಸುವವರನ್ನು ನಾವು ಪ್ರೀತಿಸಬೇಕು, ಯಾರಿಗೂ ಮೋಸ ವಂಚನೆ ಮಾಡಬಾರದು, ಹಾಗೆಯೇ ತಮ್ಮ ಜೀವಿತಾವಧಿಯಲ್ಲಿ ಯಾರನ್ನ ದ್ವೇಷ ಭಾವನೆಯಿಂದ ಕಾಣಬಾರದು ಎಂಬ ಸಂದೇಶಗಳನ್ನು ಹೇಳುವುದರ ಮೂಲಕ ಯೇಸು ನನ್ನ ಭಕ್ತಿ ಭಾವದಿಂದ ಪ್ರಾರ್ಥಿಸಿದರು. ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬುಧವಾರದಂದು ಸಚಿವೆ ಶಶಿಕಲಾ ಜೊಲ್ಲೆ ಅವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಜಿಲ್ಲೆಯ ಹಿರಿಯ ನಾಗರಿಕ ವಿಕಲಚೇತನರ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳನ್ನು ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಿರಿಯ ನಾಗರಿಕರ ಸಬಲೀಕರಣ, ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ಖಾತೆ ಸಚಿವರಾದ ಶಶಿಕಲಾ ಜೊಲ್ಲೆಜಿ ಹಾಗೂ ಚಿಕ್ಕೋಡಿ ಲೋಕಸಭೆಯ ಸಂಸದರಾದ ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರು ಭೇಟಿಯಾದರು. ಈ ಭೇಟಿಯಲ್ಲಿ ದೇವರ ಇಪ್ಪರಿಗೆ ಶಾಸಕರಾದ ಸೋಮನಗೌಡ ಅವರು ಹಾಗೂ ಸಂಘದ ಸದಸ್ಯರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಂಗಳವಾರ ಗೋಲಿಬಾರ್ನಲ್ಲಿ ಮೃತಪಟ್ಟಿರುವವರಿಗೆ ಘೋಷಿಸಲಾಗಿದ್ದು ಪರಿಹಾರವನ್ನ ನೀಡಲಾಗುವುದು ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹೇಳಿಕೆ ಬೆನ್ನಲ್ಲೆ ಇದೀಗ ಭಿನ್ನರಾಗ ತೆಗೆದಿರುವ ಸಚಿವ ಬಿ ಶ್ರೀರಾಮುಲು ಅವರು ಪರಿಹಾರ ಕೊಡಲೇಬೇಕು ಎಂದು ಆಗ್ರಹಿಸಿದ್ದಾರೆ. ಶ್ರೀರಾಮುಲು ಹೇಳಿಕೆ ಇದೀಗ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಮಂಗಳೂರು ಹಿಂಸಾಚಾರದ ವೇಳೆ ನೌಶೀನ್ ಮತ್ತು ಜಲೀಲ್ ಎಂಬುವರ ಮೃತಪಟ್ಟಿದ್ರು. ಇದೀಗ ಪೊಲೀಸರು ಬಿಡುಗಡೆ ಮಾಡಿರುವ ವಿಡಿಯೋದಲ್ಲಿ ನೌಶೀನ್ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿರುವುದು ವಿಡಿಯೋದಲ್ಲಿ ಗೊತ್ತಾಗಿದ್ದರಿಂದ ಯಡಿಯೂರಪ್ಪನವರು ಪರಿಹಾರವನ್ನು ಹಿಂಪಡೆದಿದ್ರು. ಈ ಕುರಿತು ರಾಯಚೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶ್ರೀರಾಮುಲು ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲೇಬೇಕು ಎಂದು ಆಗ್ರಹ ಮಾಡಿದ್ದಾರೆ. ಇದರ ಜೊತೆಗೆ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ವಹಿಸಬೇಕು, ತನಿಖೆಯಲ್ಲಿ ಎಲ್ಲವೂ ಗೊತ್ತಾಗುತ್ತದೆ, ಈ ನಂತರ ಮೃತರ ಕುಟುಂಬಗಳಿಗೆ ಪರಿಹಾರವನ್ನು ನೀಡಬೇಕು ಎಂದರು. ಘಟನಾವಳಿಗಳಲ್ಲಿ ಈ ರೀತಿ ಏನಾಗಿದೆನೋ, ಈ ಕಲ್ಲು ತೂರಾಟಗಳು, ನಂತರ ಕೆಲವು ಜೀವಗಳನ್ನು ಕಳ್ಕೊಂಡಿದ್ದರೋ, ಅದರ ಬಗ್ಗೆ ಸರ್ಕಾರ ತನಿಖೆ ಆಗಬೇಕು ಅಂದೇಳಿ ಆಲ್ರೆಡಿ ತನಿಖೆ ಮಾಡಬೇಕಂದ್ರೆ ನ್ಯಾಯಾಂಗ ತನಿಖೆ ಕೊಟ್ಟಿದೆ. ಆ ತನಿಖೆಯಿಂದ ಏನು ಆದೇಶ ಹೊರಗಡೆ ಬರ್ತದೋ ನೋಡಿಕೊಂಡು 100% ಅವ್ರು ಯಾರು ಸದ್ದಿದಾರೋ ಅವ್ರಿಗೆ ಪರಿಹಾರ ಅಂತ ಕೊಡಲೇಬೇಕು, ಅದರಲ್ಲಿ ಬೇರೆ ಮಾತೇನಿಲ್ಲ. ಏನಿವತ್ತು ಆಗಬೇಕಾಗಿದ್ದನೋ ಈ ರೀತಿ ಶಾಂತಿಯುತವಾದಂಥ ಹೋರಾಟ ಜೊತೆಲಿ ಈ ರೀತಿ ಕಾಂಗ್ರೆಸ್ ಅವರು ಈ ರೀತಿ ಜಗಳ ಹಚ್ಚುವಂಥ ಕೆಲಸ, ಜಾತಿ ಮಧ್ಯೆ ಅವ್ರ ಹತ್ರ ಅಧಿಕಾರ ಇದ್ದಂಥ ಟೈಮಲ್ಲಿ ಕೂಡ ಇದೇ ರೀತಿ ನಡ್ಕೊಂಡು, ಇವತ್ತು ಅಧಿಕಾರ ಇಲ್ಲಾರ್ದಂಥ ಟೈಮಲ್ಲಿ ಕೂಡ ಇದೇ ರೀತಿ ನಡ್ಕೊತ ಇದ್ದಾರೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಶ್ರೀಕೃಷ್ಣ ಮಠ ಉಡುಪಿಯಲ್ಲಿ ಸುಸಜ್ಜಿತ ಶೌಚಾಲಯ ಸಮುಚ್ಚಯ ಉದ್ಘಾಟನೆಯ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಬುಧವಾರದಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಶ್ರೀಕೃಷ್ಣ ಮಠ ಉಡುಪಿಯಲ್ಲಿ ಪರ್ಯಾಯ ಶ್ರೀ ಪಲಿಮಾರು ಮಠ ಶ್ರೀಕೃಷ್ಣ ಮಠದ ವತಿಯಿಂದ ಆಯೋಜಿಸಿರುವ ಚಿಣ್ಣರ ಮಾಸ ಹಾಗೂ ಸ್ವಚ್ಛ ಭಾರತ ಅಭಿಯಾನದಡಿ ನಿರ್ಮಿಸಿರುವ ಸುಸಜ್ಜಿತ ಶೌಚಾಲಯ ಸಮುಚ್ಚಯವನ್ನು ಉದ್ಘಾಟಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಪರ್ಯಾಯ ಶ್ರೀ ಪಲಿಮಾರು ಮಠದ ವತಿಯಿಂದ ಏರ್ಪಡಿಸಿರುವ ಚಿಣ್ಣರ ಮಾಸ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಶ್ರೀಮಠದ ಆಶ್ರಯದಲ್ಲಿ ನಡೆದ ಚಿಣ್ಣರ ಮಾಸ ಕಾರ್ಯಕ್ರಮದಲ್ಲಿ ವಿಜೇತರಾದಂಥ ಎಲ್ಲ ಮಕ್ಕಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳು ಭತ್ತವನ್ನು ತುಂಬುವ ಚೀಲಗಳಾಗಬಾರ್ದು, ಅದನ್ನು ಬೆಳೆಯುವಂಥ ಗದ್ದೆಗಳಾಗಬೇಕು ಎಂದು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದರು. ಮಕ್ಕಳನ್ನು ಪಾಲಿಸುವ, ಪೋಷಿಸುವ, ರಕ್ಷಿಸುವ ಜವಾಬ್ದಾರಿ ಪೋಷಕರು, ಸಮಾಜ ಹಾಗೂ ಸರ್ಕಾರದ ಮೇಲಿದೆ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆ ಸುರಕ್ಷಿತವಾದ ಹಾಗೂ ಪ್ರೀತಿಯ ವಾತಾವರಣ ಇರಬೇಕು. ಮಕ್ಕಳನ್ನು ದೇಶದ ಸತ್ಪ್ರಜೆಗಳನ್ನಾಗಿಸಲು ನೈತಿಕ ಹಾಗೂ ಸಂಸ್ಕಾರಯುತ ಶಿಕ್ಷಣ ಅತ್ಯಗತ್ಯ. ಮಕ್ಕಳ ಬಾಲ್ಯ ಹಾಗೂ ಬದುಕಿಗೆ ಪೂರಕವಾಗುವಂಥ ಪರಿಸರವನ್ನು ನಾವೆಲ್ಲರೂ ಒಟ್ಟಾಗಿ ಕಲ್ಪಿಸಬೇಕಾಗಿದೆ. ಶುದ್ಧ ಪರಿಸರದಲ್ಲಿ ಮಕ್ಕಳು ಆರೋಗ್ಯವಾಗಿ ಬೆಳೆಯಲು ಇದರಿಂದ ಸಾಧ್ಯ ಅನ್ನುವಂಥದ್ದು ಎಲ್ಲರೂ ಗೊತ್ತಿರುವಂಥ ಸಂಗತಿ. ONGC MRPL ವತಿಯಿಂದ 2 ಕೋಟಿ ವೆಚ್ಚದಿಂದ ನಿರ್ಮಾಣವಾಗಿರುವ ಶೌಚಾಲಯ ಮತ್ತು ಸ್ನಾನಗೃಹದ ಉದ್ಘಾಟನೆ, 1000 ಭಕ್ತರಿಗೆ ಇದರಿಂದ ಅನುಕೂಲ ಆಗುತ್ತಿದೆ. ನರೇಂದ್ರ ಮೋದಿಯವರ ಸ್ವಚ್ಛ ಭಾರತದ ಕಲ್ಪನೆಗೆ ಪೂರಕವಾಗಿ ಇಲ್ಲಿ ಸ್ವಚ್ಛಾಂಗಣ ಪ್ರಾರಂಭ ಆಗಿದೆ. ಜೊತೆಗೆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರ ಕಲೆಗಳಿಗೆ ಪ್ರೋತ್ಸಾಹಿಸುವ ಕಾರ್ಯಕ್ರಮ ನಡೀತಾ ಇದೆ. ಚಿಣ್ಣರ ಉತ್ಸವ 16 ವರ್ಷದಿಂದ ನಡೆಯುತ್ತಿದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಮಕ್ಕಳ ಪ್ರತಿಭೆಯನ್ನು ಗುರುತಿಸುವುದು ಮಾತ್ರವಲ್ಲ, ಅವರಿಗೆ ಹೊಟ್ಟೆಗೆ ಅನ್ನ ಕೊಡುವ ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮ ಆರಾಧನೆಯಾಗಿದ್ದು ಇದೇ ಪ್ರಾರಂಭ ಆದ ಇದೇ ಮಟ್ಟದಲ್ಲಿ ಸರ್ಕಾರ ಬಿಸಿಯೂಟ ಕೊಡುವ ಮೊದಲೇ ಈ ಬಿಸಿ ಮೂಲ ಇಟ್ಟು ಆರಂಭ ಇಲ್ಲಾಗಿದೆ. ತುಂಬ ಪ್ರೇರಣೆ ಕೊಡುವಂಥ ಕೆಲಸ ಇದು ಅಂತ ನಾನು ಭಾವಿಸಿದ್ದೇನೆ. ಕೇವಲ 2 ವರ್ಷದಲ್ಲಿ ಇತ್ತೀಚೆಗೆ ಪೂಜ್ಯ ಪರಮಹರ್ಷಿಗಳು ಸಮಾಜಮುಖಿ ಸ್ವಾಮಿಗಳಾಗಿರೋದ್ರಿಂದ ದೇಶದ ಕರೆಗೆ ನೇರವಾಗಿ ಕಿವಿಕೊಡುವ ಹೋಗೊಡುವ ಸ್ವಾಮೀಜಿ ಎಂಬ ಹೆಮ್ಮೆ ಪಡೆದಿದ್ದಾರೆ. ಸ್ವಾಮೀಜಿಗಳ ಪರ್ಯಾಯ ದಿನಗಳು ಮಾಡಿದ ಕಾರ್ಯಕ್ರಮ ಕಲ್ಪನೆ ಮಾಡಿಕೊಳ್ಳೋಕ್ಕಾಗಲ್ಲ. ಸುವರ್ಣ ಗೋಪುರ ಆಗಿದೆ, ಭಜನಾ ಕಾರ್ಯಕ್ರಮ ನಡೀತಾ ಇದೆ, ಕೃಷ್ಣ ಸಹಸ್ರ ಮತ್ತು ತುಳಸಿ ಅರ್ಚನೆಯಿಂದ ಆಗ್ತಾ ಇದೆ, 25,000 ವಿದ್ಯಾರ್ಥಿಗಳ ಬಿಸಿಯೂಟ ಆಗ್ತಾ ಇದೆ. ಹೀಗೆ 10 ಹಲವು ಕಾರ್ಯವನ್ನು
ಪೂಜ್ಯ ಶ್ರೀಗಳ ಪರ್ಯಾಯ ಇನ್ನೂ ಒಂದು ತಿಂಗಳು ಮಾತ್ರ ಇದೆ. ಆದರೆ ಅವರ ಸಮಾಜಮುಖಿ ಕಾರ್ಯಗಳು ಹೀಗೆ ಮುಂದುವರಿಯಲಿ ಎಂಬ ನನ್ನ ಅಪೇಕ್ಷೆ ಮತ್ತು ಕೃಷ್ಣನಲ್ಲಿ ನನ್ನ ಪ್ರಾರ್ಥನೆಯನ್ನು ಸಾಧು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಳ್ಳ ಅಮಾವಾಸ್ಯ ಹಬ್ಬದ ಪ್ರಯುಕ್ತ ಕುಟುಂಬಸ್ಥರು ಎಲ್ಲರೂ ಸೇರಿ ಹೊಲದಲ್ಲಿ ಸರ್ಗ ಹೊಡೆದು ಪಂಚಪಾಂಡವರ ಪೂಜೆ ಸಲ್ಲಿಸುವ ದೃಶ್ಯ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪೆಂಚನಪಳ್ಳಿ ಗ್ರಾಮದ ಹೆರೇನ್ ಮಹೇಶ್ ಎಂಬಾತನ ಹೊಲದಲ್ಲಿ ಸಂಭ್ರಮಿಸಿದರು. ಎಳ್ಳಾಮಾವಾಸ್ಯೆ ಈ ಭಾಗದಲ್ಲಿ ಆಚರಿಸಲ್ಪಡುವ ಜಾನಪದ ಹಬ್ಬಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ರೈತರು ತಾವು ನಂಬಿರುವ ಭೂತಾಯಿಯನ್ನ ದೈವ ಭಾವದಿಂದ ಪೂಜಿಸುವ ಆಚರಣೆ ಇದಾಗಿದೆ. ತಮ್ಮ ಶ್ರಮಕ್ಕೆ ತಕ್ಕಂತೆ ಉತ್ತಮ ಫಸಲು ಕೊಡುವ ಭೂತಾಯಿಯನ್ನ ಪೂಜಿಸಿ ಫಸಲು ಸಮೃದ್ಧವಾಗಿ ಬರಲಿ ಎಂಬ ಬೇಡಿಕೊಳ್ಳುವ ಹಬ್ಬವೇ ಗ್ರಾಮೀಣ ಭಾಗದ ರೈತರ ಸರಗ ಚೆಲ್ಲುವ ಹಬ್ಬ. ಸುತ್ತಮುತ್ತಲಿನ ಅನೇಕ ಗ್ರಾಮಗಳಲ್ಲಿ ಹಬ್ಬದ ನಿಮಿತ್ತ ಅನೇಕ ಕುಟುಂಬದ ಸಮೇತ ಹೊಲಕ್ಕೆ ಹೋಗಿ ಭೂತಾಯಿಗೆ ಹುಡಿ ತುಂಬಿ ಪೂಜೆ ಸಲ್ಲಿಸಿದ್ರು. ಹತ್ತಾರು ಬಗೆಯ ವಿಶೇಷವಾದ ಮತ್ತು ಸ್ವಾದಿಷ್ಟ ಭಕ್ಷ್ಯ ಭೋಜನಗಳ ನೈವೇದ್ಯವನ್ನು ಸಲ್ಲಿಸಿ ಹೊಲದಲ್ಲಿ ಎಲ್ಲ ಸರಗ ತಿಳಿದ್ರು, ಭೋಜನವನ್ನ ಮಾಡಿದ್ರು. ಹೊಲದ ರೈತ ಮಹೇಶ್ ಎರೇನ್ ಮಾತನಾಡಿದ್ರು. ಮಹೇಶ್ವರ, ಇವತ್ತು ನಿಮ್ಮ ಹೊಲದಲ್ಲಿ ಏನು ಸ್ಪೆಷಲ್ ಇವತ್ತು ಹಬ್ಬದ ಪ್ರಯುಕ್ತ? ಎಳ್ಳ ಮಾಸಿ ಇದ್ದ ಸಲುವಾಗಿ ಎಲ್ಲ ನಮ್ಮ ಕುಟುಂಬಸ್ಥರು ಹಾಗೂ ನಮ್ಮ ಆತ್ಮೀಯರು, ಗೆಳೆಯರು ಮತ್ತು ಎಲ್ಲ ನೆಂಟರು ಎಲ್ಲರೂ, ನಮ್ಮ ಅಕ್ಕದೇವರು, ಆ ತಂಗಿದೇವರು ಅವರೆಲ್ಲ ಬಂದಿದ್ದಾರೆ. ಇವತ್ತು ಎಲ್ಲ ಎಳ್ಳ ಮಾಸಿ ಇದ್ದ ಸಲುವಾಗಿ ಸ್ಪೆಷಲ್ ಮಾಡಿದ್ದೇವೆ. ಏನು ಇವತ್ತು ಅಡುಗೆ ಸ್ಪೆಷಲ್? ಇವತ್ತು ಕಡುಬು, ಹಿಂಡಿ ಪಲ್ಯ ಮತ್ತು ಈ ಥರ ಒಂದು ನಾಲ್ಕೈದು ಐಟಮ್ಗಳು ಮಾಡಿದ್ದೇವೆ. ಎಲ್ಲ ಸುತ್ತಮುತ್ತಲಿನ ಎಲ್ಲ ಜನ, ಎಲ್ಲ ಜನರು ಬಂದಿದ್ದಾರೆ, ಸುತ್ತಮುತ್ತ ಜನರು ಬಂದಿದ್ದಾರೆ. ಮುಂಜಾನೆ ಬೆಳಗ್ಗೆ ಬಂದಿದ್ದೇವೆ, ಬೆಳಗ್ಗೆ ಬಂದ ಕೇಸಿ ಪಾಂಡವರು ಪೂಜೆ ಮಾಡಿದ್ದೇವೆ. ಪೂಜೆ ಮಾಡಿ ನಂತರ ಸರ್ಗ ಹೊಡಿದೇವೆ ಸುತ್ತಮುತ್ತ ಎಲ್ಲ ಜೋಳಕ್ಕೂ ಕಬ್ಬಿಗೆ ಎಲ್ಲ ಸರ್ಗ ಹೊಡೆದ ಕೇಸಿ ಎಲ್ಲರೂ ಊಟ ಮಾಡಿದ್ದೇವೆ ಎಲ್ಲರೂ. ತದನಂತರ ನಾಗಭೂಷಣ್ ಇರೇನ್ ಮಾತನಾಡಿದರು. ವಿಶೇಷವಾಗಿರ್ತಕ್ಕಂಥದ್ದು ಅನಾದಿ ಕಾಲದಿಂದಲೂ ನಾವು ಹಿರಿಯರು ಹಿಡ್ಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಈ ಹೊಲದಲ್ಲಿ ಸರ್ಗ ಹೊಡೆಯುವ ಅಂತ ಹೊಡೆಯುವ ಕಾರ್ಯಕ್ರಮ ಮೊದಲಿಂದಲೂ ನಡ್ಕೊಂಡು ಬಂದಿರತಕ್ಕಂಥದ್ದು. ಈ ದಿನ ಬಿದ್ದ ಪಾಂಡವರು ಅಂತ ಹೇಳ್ಕೇಶಿ ಪಾಂಡವರ ಕೌರವರ್ದು ಹಿಡ್ಕೊಂಡು ಕೂಡ ಈ ಒಂದು ಆಚರಣೆ ಇಲ್ಲಿವರೆಗೆ ಬರ್ತಾ ಇದೆ. ಹಂಗೆ ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದೀವಿ. ಮತ್ತು ಈ ದಿನದಲ್ಲಿ ಬೆಳೆ ಕೂಡ ಜೋಳ, ಕಡಲೆ, ತೊಗರಿ ಈ ಥರ ಬೆಳೆ ಎಲ್ಲ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಮನೆ ತುಂಬ ಹಬ್ಬ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಗೆಳೆಯರು, ಮಕ್ಕಳು, ಬಂಧು ಬಳಗ ಒಟ್ಟಿಗೆ ಸೇರಿರ್ತಕ್ಕಂಥ ಒಂದು ಆಚರಣೆ ವಿಶೇಷವಾಗಿರ್ತಕ್ಕಂಥದ್ದು ಈ ಭಾಗಕ್ಕೆ ಅಂತ ಹೇಳ್ಬೋದು ಅಷ್ಟೇ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ರಾಯಭಾಗ ಪಟ್ಟಣದಲ್ಲಿ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪನಿ ವತಿಯಿಂದ ಸುಮಾರು 50 ಬಡ ಶಾಲಾ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಚೆಕ್ ವಿತರಣೆ ಮಾಡಲಾಯಿತು. ಬೆಳಗಾವಿ ಬ್ರಾಂಚ್ ಹೆಡ್ ಆಫೀಸರ್ ವಿನಯ್ ಚನ್ನನವರ್ ಮತ್ತು ಬ್ಯಾಂಕ್ ಮ್ಯಾನೇಜರ್ ಕಿರಣ್ ಚಂದ್ರಕೋಡೆ ಮತ್ತು ಕಲೆಕ್ಷನ್ ಮ್ಯಾನೇಜರ್ ಅರುಣ್ ಬಾಗಿ ಮತ್ತು ಬ್ರಾಂಚ್ ಟೀಮ್ ಲೀಡರ್ ಆದ ಏಕನಾಥ್ ಕಾಂಬಳೆ ಮತ್ತು ಕರ್ನಾಟಕ ರಕ್ಷಣೆ ವೇದಿಕೆಯ ರಾಯಭಾಗ್ನ ಅಧ್ಯಕ್ಷರು ಅಶೋಕ್ ಅಂಗಡಿಯವರು ಭಾಗವಹಿಸಿದರು. ಬ್ರಾಂಚ್ನ ಹೆಡ್ ಆಫೀಸರ್ ವಿನಯ್ ಚನ್ನನವರು, ಈ ಕಾರ್ಯಕ್ರಮವನ್ನು ಈ ಬಾರಿ ಆಫೀಸ್ನಲ್ಲಿ ಹಮ್ಮಿಕೊಂಡಿದ್ದೇವೆ, ಮುಂದಿನ ವರ್ಷ ಈ ಒಂದು ಕಾರ್ಯಕ್ರಮವನ್ನು ರಾಯಭಾಗ ಸಭಾಭವನದಲ್ಲಿ ಮಾಡಬೇಕು ಎಂದುಕೊಂಡಿದ್ದೇವೆ ಮತ್ತು ವಿದ್ಯಾರ್ಥಿಗಳಿಗೆ ನಾವು ಕೊಟ್ಟ ಸ್ಕಾಲರ್ಶಿಪ್ ನಿಮ್ಮ ವಿದ್ಯಾಭ್ಯಾಸಗೋಸ್ಕರ ಉಪಯೋಗಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು. ನಮ್ಮ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪ್ನಿ ಲಿಮಿಟೆಡ್ ರಾಯಭಾಗ ಬ್ರಾಂಚ್ ವತಿಯಿಂದ ಇವತ್ತಿಗೆ ನಾವು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಮಾಡಿದ್ದೇವೆ. ಇಲ್ಲಿ ನಾವು ಸ್ಟೂಡೆಂಟ್ಗಳು 7ನೇ ಪಾಸ್ ಆಗಿ 8ನೇ ಓದುವಂಥ ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಸಂಬಂಧಪಟ್ಟಂಥ ಪೇರೆಂಟ್ಸ್ ಮಕ್ಕಳಿಗೆ ನಾವು ನಮ್ಮ ಕಂಪ್ನಿಯಿಂದ ಸ್ಕಾಲರ್ಶಿಪ್ ಕೊಡ್ತೇವೆ. ಮೊದಲು ಹೋದ ವರ್ಷ 8ನೇ ತಾರೀಕಿಂದ 10ನೇ ಮಟ್ಟ ಏನು ಸ್ಕಾಲರ್ಶಿಪ್ ಕೊಡಿಸಿದ್ದು ಅದು 3,000 ರೂಪಾಯಿ. PUC 1, PUC 2 3,000 ಮಾಡಿದ್ದೇವೆ 8ನೇ ತಾರೀಕಿಂದ 10ನೇ ಮತ್ತು 3,000 4,000 ಮಾಡಿದ್ದೆವು PUC 1 ಮತ್ತು PUC 2. ಈ ನಮ್ಮ ಶ್ರೀರಾಮ್ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಕಂಪ್ನಿ ಲಿಮಿಟೆಡ್ ಸ್ಟಾರ್ಟ್ ಆಗಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ ರಾಯಭಾಗ ಅಧ್ಯಕ್ಷರಾದ ಅಶೋಕ್ ಅಂಗಡಿ ಇವರು ಶಾಲಾ ವಿದ್ಯಾರ್ಥಿಗಳಿಗೆ ಈ ವರ್ಷ 50 ಜನ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ತೆಗೆದುಕೊಂಡಿದ್ದಾರೆ. ಮುಂದಿನ ವರ್ಷ 200 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವ ಗುರಿಯನ್ನು ಈ ಸಂಸ್ಥೆ ಹೊಂದಿದೆ ಎಂದು ವಿದ್ಯಾರ್ಥಿಗಳಿಗೆ ಹೇಳಿ ವಿದ್ಯಾರ್ಥಿಗಳು ಯಾವುದೇ ದುಷ್ಟತೆಗಳಿಗೆ ಶರಣಾಗದೆ ತಮ್ಮ ವ್ಯಾಸಂಗದ ಕಡೆಗೆ ಗಮನಹರಿಸಿ ನಮ್ಮ ದೇಶಕ್ಕೆ ಹಾಗೂ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತಂದುಕೊಡಿ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ ಪಾಲಕರಿಗೆ ನಿಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಮಕ್ಕಳ ಚಟುವಟಿಕೆಗಳ ಬಗ್ಗೆ ನಿಗಾ ಇಡುವಂತೆ ಎಚ್ಚರಿಸಿದರು. ಆದ್ರೆ ಅವರು ಒಂದು ನಾವು ಮಾಡುತ್ತಿರುವಂತ ಉದ್ದೇಶ ಏನ ಟ್ರಾನ್ಸ್ಪೋರ್ಟ್
ಯಾರಂತ ಅವ್ರ ಮಕ್ಕ ಆಗಿರ್ಬೋದು, ಮಾಲೀಕರ ಮಕ್ಕ ಆಗಿರ್ಬೋದು, ಸರ್ ಉಳಿದಂಗ ಏನಿಲ್ಲ, ಒಂದ್ 3,500 ರೂಪಾಯಿ ಅದರ 3,500 ರೂಪಾಯಿದೊಳಗ ಒಂದ್ ವರ್ಷದೊಳಗ ನಿಮ್ಗೆ ಏನು ಓದಾಕ ವಿದ್ಯಾಭ್ಯಾಸಕ್ಕೆ ಬುಕ್ಕ ನೋಟ್ಬುಕ್ಕ ಪೆನ್ನ ಏನ್ ಹತ್ತವಲ್ಲ ಇವೆಲ್ಲ ತಗೋಬಹುದು ನೀವು. ಇದರಿಂದ ನಿಮ್ಮ ತಾಯಿ ತನಿಗೆ ಅನುಕೂಲ ಆಗ್ತೈತ್ರಿ. ಯಾಕಂದ್ರ ಈ 3,500 ರೂಪಾಯಿದೊಳಗ ನಿಮಗೆ ಒಂದ್ ವರ್ಷಕ್ಕೆ ಓದುವಂತ ವಸ್ತುವೆಲ್ಲ ಸಿಕ್ತಂದ್ರ ಎಷ್ಟೋ ಒಂದು ಅನುಕೂಲ ಆದಂಗೈತೆ ತಾಯಿ ತಂದೆಯೊಳಗ. ಈ ಸಂಸ್ಥೆಯಿಂದ ನಾ ಹಲವಾರು ವರ್ಷದಿಂದ ಇಲ್ಲಿ ಈಗ ಸುಮಾರು 3 ವರ್ಷದಿಂದ ನೋಡ್ಕೊತಿದ್ದೆ. ನಾನು ಅವ್ರದೊಂದು ಕಂಪ್ನಿಯಿಂದ ಸಿಸ್ಟಮ್ ಇತ್ತು ನೋಡ್ಬೇಕ್ರಿ. ನೀವು ಬೆಳಿಗ್ಗೆ ಬರ್ಬೇಕಾದ್ರೂ ಅಗ್ನಿ ಸಿಸ್ಟಮೆಟಿಕ್ ಬರ್ತಾರ, ಸಾಯಂಕಾಲ ಹೋಗ್ಬೇಕಾದ್ರೆ ಅಗ್ನಿ ಸಿಸ್ಟಮೆಟಿಕ್ ಬರ್ತಾರ. ಅಂದ್ರೆ ನಾವು ಅದಕ್ಕೆ ಸಾಲಿಯತ್ ಹೆಸರಿಟ್ಟಿದ್ವಿ ಅಂದ್ರೆ ಅಷ್ಟು ಸಿಸ್ಟಮೆಟಿಕ್ ಬ್ಯಾಗ್ ಅವ್ರು ಬರ್ಬೇಕಾದ್ರೆ. ಯಾಕಂದ್ರೆ ಅವ್ರು ಹೇಳ್ರಿ ಈಗ ನೀವು ಕಲೀರಿ, ಯಾಕಂದ್ರೆ ಅವ್ರು ಎಷ್ಟು ವಿಶ್ವಾಸ ಕಾಣೋದ್ರ ನಿಮ್ಮ ಮೇಲೆ ಗೊತ್ತೈತಿ. ಈ ಕಂಪ್ನಿ ಒಳಗೆ ದುಡಿಬೇಕಾದ್ರೆ ನಿಮ್ಮಂತರಿಂದ ಅಷ್ಟೇ ಸಾಧ್ಯ ಐತಿ. ಯಾಕಂದ್ರೆ ಈ ಇದಕ್ಕೆ ಈ ಕಂಪ್ನಿ ಒಳಗೆ ಕೆಲಸ ಮಾಡ್ಬೇಕಾದ್ರೆ ಅಷ್ಟು ಗಟ್ಟಿ ಬೇಕು. ಯಾಕಂದ್ರೆ ಅದರದೊಂದು ಒಳ್ಳೆ ಅದು ಸಂಬಳ ಅಂತ ನಾನು ನೋಡ್ತಾ ಇದ್ದೀನಿ, ಅದ್ರ ತಕ್ಕಂಗೆ ಸಂಬಳನೂ ಕೊಡ್ತಾರೆ. ಯಾಕಂದ್ರೆ ಇಷ್ಟು ಸಂಬಳ ಇಲ್ಲಿ ಪ್ರೈವೇಟ್ ಬ್ಯಾಂಕ್ನಲ್ಲಿ ಅಂದ್ರೆ ಯಾರು ಕೊಡಂಗಿಲ್ಲ. ಯಾಕಂದ್ರೆ ನೀವು ಆ ಥರ ಒಳ್ಳೆ ಸಂಸ್ಥೆ ಕೆಲಸ ಮಾಡಿದ್ರೆ ಅವರು ಕೂಡ ಕೊಡ್ತಾರೆ. ಈಗ ಕೋಟಿಗಟ್ಟಲೆ ಸ್ಕಾಲರ್ಶಿಪ್ ಕೊಡ್ಬೇಕಂತ ಕೊಡ್ತಾ ಇದ್ದಾರೆ. ಮುಂದಿನ PUC ಕೊಡ್ತಾರೆ, ಡಿಗ್ರಿ ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕೊಡಂಗಿಲ್ಲ. ಯಾವುದು ಸಂಸ್ಥೆ ಕೊಡಂಗಿಲ್ಲ. ಯಾಕಂದ್ರೆ ಸಂಸ್ಥೆ ನಮ್ದು ಬೆಳಿಬೇಕು ಅನ್ನೋ ಶ್ರೀಮಂತರ ಆಗ್ಬೇಕಾರೆ. ಈಗ ಬಡವ್ರ ಮಕ್ಕಳು ಬೆಳೆಸ್ಬೇಕು ಅನ್ನೋದು ಯಾರು ತಲೆ ಇರಂಗಿಲ್ಲ. ಅದೇ ತರನಾಗಿ ಮೊನ್ನೆ ನೆರೆ ನೀವು ನೋಡಿರ್ಬೋದು, ಸುಮಾರು 4,500 ಸಲ ಹೋಗಿದ್ದೆ. ತಮ್ಮ ಸಂಸ್ಥೆಯಿಂದ ಏನಾಗ್ತಿತ್ತಲ್ಲ ಅದನ್ನ ಅವ್ರು ಊಟ ಆಗಿರ್ಬೋದು, ನಾಷ್ಟ ಆಗಿರ್ಬೋದು, ಸುಮಾರು 4-5 ದಿವಸ ಕೊಟ್ಟಿವಿ. ಅದೇ ತರನಾಗಿ ಒಂದು ಕರ್ನಾಟಕ ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಒಂದು ಶಾಲೆ ಉದಾಹರಣೆ ಮಾಡ್ಬೇಕಂತೆ. ಯಾವ್ದಾದ್ರು ಒಂದು ಶಾಲೆ ಬಿದ್ದಿದ್ರ ಶಾಲೆ ಕಟ್ಟಿಸ್ಕೊಡ್ಬೇಕಂತ ವಿಚಾರ ಮಾಡಿದ್ರು. ಆದ್ರೆ ನಮ್ಮ ರಾಯಬಾಗ್ ತಾಲೂಕದಾಗ ಇರುವಂತ 8 ಹಳ್ಳಿ, ಯಾಕಂದ್ರೆ ಆರೋಗ್ಯ ಬೇರೆ ಬರ್ತೈತಿ, ನಮ್ಗೆ ರಾಯಬಾಗ್ ಬೇರೆ ಬರ್ತೈತಿ. ಆದ್ರೆ ಪೂರ್ತಿ ಬಿದ್ದಿರುವಂತ ಶಾಲೆ ಯಾವ್ದಿಲ್ಲ ಆಗಿತ್ತು. ಅದು ಸುಮಾರು ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಂತ ವಿಚಾರ ಮಾಡಿ ಗಾಡಿ ತಗೊಂಡು ಅವರು ಕೂಡ ತಿರುಗಾಡಿ ಬಂದ್ರು. ತಮ್ಗೆ ಅಂದ್ರ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಫೀಲ್ಡ್ ಆಫೀಸರ್ ಜಗದೀಶ್ ಮುಗುದುಂ, ಅಮರ್ ಪಾಟೀಲ್, ಗಿರೀಶ್ ಜಾಧವ್, ದಯಾನಂದ್ ಆರೇರ್, ಸಂಜು ಕರ್ನೂರ್, ಭರತೇಶ್ ನಾಮಗೌಡರ್, ರಾಜು ರಂಟೆ, ಶಶಿಕುಮಾರ್ ಅಳಂಗಳಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪಾಲಕರು, ಬ್ಯಾಂಕ್ನ ಸಿಬ್ಬಂದಿ ಮತ್ತು ರಾಯಬಾಗ್ನ ಗಣ್ಯಮಾನ್ಯರು ಭಾಗಿಯಾಗಿದ್ದರು. ಸಂಸದರಾದ ತೇಜಸ್ವಿ ಸೂರ್ಯ ಅವರು ಬುಧವಾರದಂದು ಹುಬ್ಬಳ್ಳಿಯಲ್ಲಿ ಏರ್ಪಡಿಸಲಾಗಿದ್ದ ಪೌರತ್ವ ತಿದ್ದುಪಡಿ ಕಾಯ್ದೆ ಕುರಿತು ಜನಜಾಗೃತಿ ಅಭಿಯಾನದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಸಚಿವರಾದ ಜಗದೀಶ್ ಶೆಟ್ಟರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ತೆಂಗಿನಕಾಯಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರದೀಪ್ ಶೆಟ್ಟರ್, ಪಕ್ಷದ ಪ್ರಮುಖ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಬೀದರ್ ಜಿಲ್ಲಾದ್ಯಂತ ಯೇಸುಕ್ರಿಸ್ತನ ಜನ್ಮದಿನವಾದ ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಕ್ರೈಸ್ತ ಧರ್ಮದ ಅನುಯಾಯಿಗಳಾದ ಕ್ರೈಸ್ತರು ಬುಧವಾರದಂದು ಜಿಲ್ಲೆಯ ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡಿ ಚರ್ಚ್ಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಅಲ್ಲದೆ ಯೇಸುಕ್ರಿಸ್ತ ಹುಟ್ಟುಹಬ್ಬದ ನಿಮಿತ್ತ ಕೇಕ್ ಅನ್ನು ಕತ್ತರಿಸಿ ಸಿಹಿಯನ್ನು ಹಂಚಿ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸಲಾಯಿತು. ಅಲ್ಲದೆ ಜಿಲ್ಲೆಯ ಬಹುತೇಕ ಎಲ್ಲ ಚರ್ಚ್ಗಳಲ್ಲಿ ಬುಧವಾರ ರಾತ್ರಿ ಯೇಸುಕ್ರಿಸ್ತನಿಗೆ ಸಮರ್ಪಣೆ ಎಂದು ಇಡೀ ರಾತ್ರಿ ಯೇಸುಕ್ರಿಸ್ತನ ಧ್ಯಾನದ ಭಜನೆಗಳನ್ನು ಮಾಡುತ್ತಾ ಕ್ರೈಸ್ತ ಧರ್ಮದ ಅನುಯಾಯಿಗಳು ಕ್ರಿಸ್ಮಸ್ ಹಬ್ಬದ ಆಚರಣೆಯನ್ನ ಅತಿ ಶಾಂತಿಯುತವಾಗಿ ಆಚರಿಸಿದ್ದಾರೆ. ಇವತ್ತಿನ ಶುಭ ಸಂಜೆಯಲ್ಲಿ ಬೀದರ್ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ನವದ್ಗಿರಿ ಇಮಾನ್ಯುಯೆಲ್ ಮೆಥಡಿಸ್ಟ್ ಚರ್ಚ್ ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಹಾಗೂ ವಿಶ್ ಯು ಹ್ಯಾಪಿ ಮೇರಿ ಕ್ರಿಸ್ಮಸ್. ಬಂಧುಗಳೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಓಣಿಯಲ್ಲಿ ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಸುಮಾರು 2,000 ಜನ ಇರ್ತಕ್ಕಂಥ ನಮ್ಮ ಓಣಿಯಲ್ಲಿ ಪ್ರತಿ ವರ್ಷವೂ ಒಂದು ವಿಶಿಷ್ಟವಾದ ವೈಭಿನ್ನವಾದ ಕಾರ್ಯಕ್ರಮಗಳು ನವಗಿರಿ ಓಣಿ ನಡೀತವ. ಬೆಳಗ್ಗೆಯಿಂದ ಸ್ಟಾರ್ಟ್ ಆಯ್ತಂದ್ರೆ 10:00 ಸಾಯಂಕಾಲ 10 ಗಂಟೆವರೆಗೆ ವಿವಿಧ ಆಟೋಪಕರಣ ಹಾಗೂ ವಿವಿಧ ಕಲೆ ಪ್ರದರ್ಶನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಕಾರ್ಯಕ್ರಮಗಳು ಹಾಗೂ ಮಧ್ಯಾಹ್ನ ಚರ್ಚೆ ಮುಗಿಸ್ಕೊಂಡ ಮೇಲೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಅವಧಿಗಳಲ್ಲಿ ಇರ್ತವೆ. ಎಲ್ಲ ನಮ್ಮ ಸಮಾಜದವರು ಒಳ್ಳೆ ರೀತಿಯಿಂದ ಸಹಕಾರ ಕೊಟ್ಟು ಪ್ರತಿ ವರ್ಷವೂ ಕ್ರಿಸ್ಮಸ್ ಹಬ್ಬ ಭಾಳ ಆತ್ಮವಿಶ್ವಾಸದಿಂದ ಹಾಗೂ ಖುಷಿಯಿಂದ ಆಚರಣೆ ಮಾಡ್ತಾರೆ. ಮುಂದಿನ ದಿವಸವೂ ಕೂಡ ಎಲ್ಲ ನಮ್ಮ ಸಮಾಜದವರು, ಓಣಿಯವರು ಪ್ರತಿ ವರ್ಷ ಇದೇ ರೀತಿ ಕ್ರಿಸ್ಮಸ್ ಹಬ್ಬವನ್ನು ಖುಷಿಯಿಂದ ಸಂತೋಷದಿಂದ ಆಶೀರ್ವಾದ ಅಂತ ಹೇಳಿ ಆ ಯೇಸು ಕ್ರಿಸ್ತನಿಗೆ ವಂದಿಸ್ತಾರೆ. ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕ್ರಿಸ್ತ. ಸಭೆಯಲ್ಲಿ ಮುಂಜಾನೆ ನಾವು ವಿಶೇಷ ಪ್ರಾರ್ಥನೆ ಜರುಗಿಸಲಾಗುವುದು. ಆ ಒಂದು ವಿಶೇಷ ಪ್ರಾರ್ಥನೆಯಲ್ಲಿ ಸಭಾಪಾಲಕರು ನಮಗೆ ಸತ್ಯವೇದದ ಸಂದೇಶವನ್ನು ನೀಡಿರುತ್ತಾರೆ. ಅದೇ ರೀತಿ ಸಭೆಯಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಿ ಸತ್ಯವೇದ ಪಾರಾಯಣ ಮಾಡಿ ದೈವ ಸಂದೇಶವನ್ನು ಕೇಳಲಾಗುತ್ತದೆ. ನಂತರ ಮಧ್ಯಾಹ್ನ ಸಭೆಯ ವತಿಯಿಂದ ಸಭೆಯ ಎಲ್ಲ ಸದಸ್ಯರು ಆಟೋಟಗಳಲ್ಲಿ ಭಾಗವಹಿಸುತ್ತಾರೆ. ನಂತರ ಸಾಯಂಕಾಲ ಆ ಆಟೋಟಗಳಲ್ಲಿ ಗೆದ್ದಂಥ ವಿಜೇತ ವ್ಯಕ್ತಿಗಳಿಗೆ ಬಹುಮಾನ ವಿತರಣೆ ಮಾಡಲಾಗುತ್ತದೆ. ನಂತರ
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಾಗುತ್ತದೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ನಾಟಕ, ನೃತ್ಯ, ಇನ್ನಿತರ ಕಾರ್ಯಗಳು ಈ ಒಂದು ಕಾರ್ಯಕ್ರಮಗಳು ನಡೀತವೆ. ಈ ಒಂದು ಕಾರ್ಯಕ್ರಮಗಳು ನಮ್ಮ ಬೀದರ್ ಜಿಲ್ಲೆಯಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿ ನಡೀತಾ ಇವೆ ಎಂಬುದಾಗಿ ಈ ಸಮಯದಲ್ಲಿ ನಾನು ಮಾತಾಡಿ ಮುಗಿಸ್ತೇನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರ್ಗಿ ಕ್ರಾಸ್ನಿಂದ ಸಾಯಿಪ್ರಿಯ, ಸುಘರ್ಷ್ ಹಾಗೂ ಆಲಬಾಳ ಗ್ರಾಮ ಮಾರ್ಗವಾಗಿ ಹೋಗುವ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಸಿಮೆಂಟಿನ ರೋಡ್ ಬ್ರೇಕ್ಗಳನ್ನು ಅಳವಡಿಸಲಾಗಿದೆ. ಚಿಕ್ಕ ಚಿಕ್ಕ ಇದ್ದ ಸಿಮೆಂಟಿನ ರೋಡ್ ಬ್ರೇಕ್ಗಳನ್ನು ತೆಗೆಯಲು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಮುಖಾಂತರ ಮನವಿಯನ್ನ ಮಾಡಿಕೊಂಡರೂ ಸಹ ಆ ರೋಡ್ ಬ್ರೇಕ್ಗಳನ್ನು ತೆಗೆಸದೆ ಅರ್ಜಿ ಕೊಟ್ಟ 2 ದಿವಸಗಳಲ್ಲಿ ಮತ್ತಷ್ಟು ಗಟ್ಟಿಯಾಗಿ ಕಾಂಕ್ರೀಟ್ನ ದೊಡ್ಡ ರೋಡ್ ಬ್ರೇಕ್ಗಳನ್ನು ಅಳವಡಿಸಿದ್ದಾರೆ. ಅವರೇನು ಬೇಕು ಬೇಕು ಎನ್ನುವ ರೀತಿ ಮಾಡಿದ್ದಾರೆ ಎಂದು ಸಂಶಯ ಉಂಟಾಗಿದೆ. ಈ ರಸ್ತೆಯಲ್ಲಿ ಯಾರಾದರೂ ದ್ವಿಚಕ್ರ ವಾಹನ ಸವಾರರು ಸ್ವಲ್ಪ ವೇಗದಲ್ಲಿ ರೋಡ್ ಬ್ರೇಕ್ ಜಂಪ್ ಮಾಡಿಸಿದರೆ ಸಾಕು, ಏನೆಲ್ಲ ಅಂದರೂ ಕೈಕಾಲು ಅಂತೂ ಮುರಿಯೋದು ಸಹಜ. ಯಾಕೆಂದ್ರೆ ಅದು ಇಲ್ಲಿ ಅಳವಡಿಸಿರುವ ರೋಡ್ ಬ್ರೇಕ್ನ ಮಹಾತ್ಮೆ. ಈ ರೋಡ್ ಬ್ರೇಕ್ಗಳಿಂದ ಟ್ರಾಕ್ಟರ್ ಲೋಡ್ ಕಬ್ಬುಗಳಿಂದ ತುಂಬಿದ ವಾಹನಗಳು ಅಪಘಾತ ಆಗುವ ಸಂಭವ ಕೂಡ ಇದೆ. ಕಬ್ಬು ಸಾಗಣಿಕೆಯ ಟ್ರಾಕ್ಟರ್ ಸ್ವಲ್ಪ ಆಯ ತಪ್ಪಿದರೆ ಟ್ರಾಕ್ಟರ್ ಬೀಳುವುದು ಸಹಜ. ಈ ರೋಡ್ ಬ್ರೇಕ್ ಹತ್ತಿರ ಬಂದರೆ ಸಾಕು, ಎಲ್ಲರೂ ಭಯದ ವಾತಾವರಣದಲ್ಲಿ ಓಡಾಡ್ತಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಅಪಾಯಕಾರಿ ರೋಡ್ ಬ್ರೇಕ್ಗಳನ್ನು ತೆರವುಗೊಳಿಸಿ ಡಾಂಬರ್ ರಸ್ತೆ ಮೂಲಕ ಕಡ್ಡಾಯವಾಗಿ ಡಾಂಬರ್ ರೋಡ್ ಬ್ರೇಕ್ಗಳೇ ಇರಬೇಕು. ಅದನ್ನು ಬಿಟ್ಟು ಬೇರೆ ಬೇರೆ ಅಳವಡಿಸಿದರೆ ತೊಂದರೆ ಆಗೋದು ಸಾರ್ವಜನಿಕರಿಗೆ ಹೊರತು ಅಧಿಕಾರಿಗಳಲ್ಲ. ಇನ್ನಾದರೂ ಎಚ್ಚೆತ್ತುಕೊಂಡು ರೋಡ್ ಬ್ರೇಕ್ಗಳನ್ನು ತೆರವುಗೊಳಿಸ್ತಾರಾ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ಜಂಕ್ಷನ್. ಹೀಗೆ ನೋಡ್ತಾ ಇರಿ.